ನಿಷೇಧಿಸಲಾಗಿದೆ. Hi guys, we found another new view point. ಈ ವ್ಯೂ ಪಾಯಿಂಟ್ ಇದೆ, ಫುಲ್ಲು ಮಸ್ತಾಗಿದೆ. ಇರಲಿಲ್ಲ ಆಗಿದ್ದು ಇದು ವ್ಯೂ ಪಾಯಿಂಟ್ ಇರಲಿಲ್ಲ, ಆಗಿದ್ದು ರೀಸೆಂಟಾಗಿ. ಆ್ಯಕ್ಚುಲಿ ಯಾಕೆ ಅಂದರೆ ನೀವು ನೋಡ್ಬೋದು, ಲೀವ್ ದಿ ಮೂಮೆಂಟ್ ಅಷ್ಟೇ. ಈಗ ಏನು ಬದುಕ್ತೀವಿ ಅದೇ. ವ್ಯೂ ಪಾಯಿಂಟನ್ನು ನೋಡಿದ್ದೀರಾ? ಟ್ರೆಕಿಂಗ್ ಟ್ರೆಕಿಂಗ್ ಎಲ್ಲ ಮಾಡ್ತಿದ್ದಾರೆ. ಪ್ರಯತ್ನಿಸ ಮನೇಲೂ ಮಾಡಬೇಡಿ, ಹೊರಗೂ ಮಾಡಬೇಡಿ. ಆ್ಯಕ್ಚುಲಿ ಮನೇಲಿ ಮಾಡೋಕ್ಕಾಗಲ್ಲ, ಯಾಕಂದರೆ ಮನೇಲಿ ಬೆಟ್ಟ ಇರೋಲ್ಲ. ನಾವು ಬೆಟ್ಟ ಹತ್ತಕ್ಕೆ ಹೋಗಿ ನಾವು ಬೆಟ್ಟ ಇಳಿದ್ಬಿಟ್ಟಿದ್ದೀವಿ ಗಾಯ್ಸ್. ನಾವು ಆಲ್ರೆಡಿ ಟಾಪಲ್ಲಿ ಇದ್ವಿ. ನಂದಿ ನೋಡ್ಕೊಂಡು ಮತ್ತೆ ನೋಡಿ ಯಾರೋ ಹಾಕ್ಬಿಟ್ಟಿದ್ದಾರೆ. ಓಲೋ ಓಲೋ ಜಾಯಿನ್ ವರ್ಷ ಏನೋ ಇದೆ, ಜಾಯಿನ್ ವರ್ಷ ಏನೋ. ಹಾಯ್ ಗಾಯ್ಸ್, ವೆಲ್ಕಮ್ ಟು ಮೈ ನ್ಯೂ ವಿಡಿಯೋ ಅನ್ಕೊಂತ ಇದು ನ್ಯೂ ಯೂಟ್ಯೂಬ್ ಚಾನಲ್ ಅಂತ ಹೇಳ್ಬೋದು. ಯಾಕಂದರೆ ಇದು ಬಂದ್ಬಿಟ್ಟು ನಂದು ಹೊಸ ಮೋಟೋ ವ್ಲಾಗಿಂಗ್ ಚಾನಲ್ ಆ್ಯಂಡ್ ಫಸ್ಟ್ ಮೋಟೋ ವ್ಲಾಗಿಂಗ್ ವಿಡಿಯೋ ಇದು. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡ್ಕೊಳ್ಳಿ, ಅದು ಮಾತ್ರ ಮರಿಬೇಡಿ. ಆ್ಯಂಡ್ ನೀವು ನೋಡ್ತಿರ್ಬೋದು NS200 ಇದೇ ನಾವು ಇನ್ನು ಮುಂದೆ ನಾವು ರೈಡ್ ಮಾಡೋವಂತಹ ಬೈಕ್ ಬಂದ್ಬಿಟ್ಟು NS200 ನೋಡ್ತಿರ್ಬೋದು. ಕಲರ್ ಗ್ರೇನಿಂಗ್ ಇಲ್ಲ, ಅಂದರೆ ಕಲರ್ ಬಂದ್ಬಿಟ್ಟು ಇದು ನನಗೆ ಸಖತ್ ಇಷ್ಟ. ಆ್ಯಂಡ್ ಇದು ಹೈಲೈಟ್ ಕೂಡ ಆಗುತ್ತೆ, ಅದಕ್ಕೋಸ್ಕರ ಈ ಕಲರನ್ನು ಮಾಡಿಫೈ ಮಾಡಿಸಿದ್ದೀನಿ. ಆ್ಯಂಡ್ ಆಮೇಲೆ ಹ್ಯಾಕ್ರೋಪೋಯಿಕ್ ಎಕ್ಸಾಸ್ಟ್ ಬಂದ್ಬಿಟ್ಟು ನನಗೆ ಸೌಂಡ್ ಅಂದರೆ ಇಷ್ಟ. ಹುಡುಗರಿಗೆ ಯಾರಿಗೆ ಸೌಂಡ್ ಅಂದರೆ ಇಷ್ಟ ಇಲ್ಲ ಹೇಳಿ. ಆ್ಯಂಡ್ ಇದು ಬಂದ್ಬಿಟ್ಟು ಡಿ ಪಿ ಕಿಲ್ಲರ್ ಹಾಕಿದ್ದೀನಿ. ಡಿ ಪಿ ಕಿಲ್ಲರ್ ತೆಗೆದ್ರೆ ಹೆವಿ ಸೌಂಡ್ ಬರುತ್ತೆ, ಬಟ್ ಡಿ ಪಿ ಕಿಲ್ಲರ್ ಹಾಕಿರೋದ್ರಿಂದ ಸೌಂಡ್ ಅಷ್ಟೇನು ಇರಿಟೇಷನ್ ಬರೋಲ್ಲ, ಸೌಂಡ್ ಚೆನ್ನಾಗಿ ಬರುತ್ತೆ. ಆ್ಯಂಡ್ ನೋಡ್ತಿರ್ಬೋದು ಡ್ಯೂ ಕ್ಯಾಂಡಲ್. ಹುಡುಗರು ಯಾರಾದರೂ ವೀಲಿಗಿಲಿ ಪಾಪ್ ಮಾಡೋರಿದ್ದರೆ ಒಳ್ಳೆ ಹ್ಯಾಂಡ್ಲು, ಒಳ್ಳೆ ಸ್ಟೆಬಿಲಿಟಿ ಸಿಗುತ್ತೆ ಎಲ್ಲದಕ್ಕೂ. ಆಮೇಲೆ ಓಕೆ, ಲೆಟ್ಸ್ ಗೋ. ಹೋಗ್ತಾ ಮಾತಾಡೋಣ. ಓಕೆ ಗಾಯ್ಸ್, ಲೆಟ್ಸ್ ಗೋ. ಹೋಗೋಣ. ಎಲ್ಲಿ ಹೋಗ್ತಿದ್ದೀನಿ, ಏನು ಯಾರು ಅಂತ ಎಲ್ಲ ಮುಂದೆ ಹೇಳ್ತೀನಿ. ಹೋಗ್ತಾ ಮಾತಾಡೋಣ. ಲೆಟ್ಸ್ ಗೋ. ನಾವು ಬೇಗ ಹೊರಡೋಣ ಅಂತಿದ್ವಿ, ಬಟ್ ಟೈಮ್ ಆಗೋಯ್ತು. ಆಲ್ರೆಡಿ 7:45 ಆಗೋಕ್ಕೆ ಬಂದಿದೆ. ನೋಡೋಣ, ಮಿಸ್ಟ್ ಇರುತ್ತೇನೋ ಅನ್ನೋ ಇದಕ್ಕೋಸ್ಕರ ಹೊರಟಿದ್ವಿ ಬೇಗ. ಮಿಸ್ಟ್ ಏನಾದ್ರು ಇದ್ದರೆ ಚೆನ್ನಾಗಿರುತ್ತೆ ನೋಡೋಕ್ಕೆ ಅಂತ. ಬಟ್ ಇವಾಗ ಮಿಸ್ಟೆಲ್ಲ ಇರೋ ಡೌಟೇ ಅಂತ ಕೇಳಿದ್ರೆ, ನಾನು ಬಂದ್ಬಿಟ್ಟು ನನ್ನ ಹೆಸರು ಬಂದೆ ಗಿರಿ ಅಂತ. ನಾನು ಬೇಸಿಕಲಿ ಫ್ರಮ್ ಹಾಸನವನು, ಬಟ್ ಇಲ್ಲಿ ಮೈಸೂರಲ್ಲಿ ಇವಾಗಿರೋದು. ಯಾಕಂದರೆ ಸ್ಟಡೀಸ್ ಮಾಡ್ತಿದ್ದೀನಿ MSc, ಅದರಿಂದ ಮೈಸೂರಲ್ಲಿ ಇದ್ದೀನಿ. ಮೈಸೂರಲ್ಲಿ ಇದ್ಬಿಟ್ಟು ಮೈಸೂರಿನ ಐಡೆಂಟಿಟಿ ಆದ ಚಾಮುಂಡೇಶ್ವರಿ ಬೆಟ್ಟಕ್ಕೆ ಹೋಗದೆ ಇರೋಕ್ಕಾಗುತ್ತಾ? ಅದಕ್ಕೆ ಅಲ್ಲಿಗೆ ಹೋಗ್ತಾ ಇದ್ದೀವಿ. ಫಸ್ಟ್ನೇ ವ್ಲಾಗು ಮೈಸೂರಲ್ಲಿ, ಅಲ್ಲಿಂದನೇ ಶುರು ಆಗಲಿ ಅಂತ. ನಮ್ಮ ಚಾಮುಂಡೇಶ್ವರಿ ಆಶೀರ್ವಾದದಿಂದ ಶುರು ಆಗಲಿ ಅಂತ. ನಮ್ಮ ಸಬ್ಸ್ಕ್ರೈಬರ್ಸ್ ಎಲ್ಲ ಒಳ್ಳೆಯದಾಗಲಿ. ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಏನು ಬೇಕಾದ್ ಮಾಡಿ, ಒಟ್ನಲ್ಲಿ ಏನಾದರೂ ಒಂದು ಮಾಡಿ. ಬೆಳಗ್ಗೆ ಹೊರಡೇ ಮಜಾ. ಹ್ಞೂ ಬ್ರೋ, ನಾವು ಆ್ಯಕ್ಚುಲಿ ಬೇಗ ಹೊರಡೋಣ ಅಂತ ಪ್ಲ್ಯಾನ್ ಇತ್ತಲ್ಲ, ಅದು ಇದು ಆಗ್ಬಿಟ್ಟು ಮಕ್ಕರಾಗ್ಬಿಡ್ತಿಲ್ಲ ಅಲ್ವಾ. ಲೆಫ್ಟ್ ಮೈಸೂರಲ್ಲಿ ನೀವೆಲ್ಲೇ ನಿಂತ್ಕೊಂಡು ನೋಡಿ, ಯಾವ್ದಾದ್ರು ಟಾಪ್ ಬಿಲ್ಡಿಂಗ್ ಹತ್ಬಿಟ್ಟು ಎತ್ತರ ಇರೋ ಬಿಲ್ಡಿಂಗು ಜಾಗದಿಂದ ನೋಡಿದ್ರೆ ಚಾಮುಂಡಿ ಬೆಟ್ಟ ಡೈರೆಕ್ಟ್ ಕಾಣುತ್ತೆ. ಏನು ಬ್ರೋ? ಎಲ್ಲ ಕಡೆ ಯಾವ ಕಡೆಯಿಂದ ನೋಡಿದ್ರು ಅಷ್ಟೇ ಕ್ಲೀನಾಗಿ ಕಾಣುತ್ತೆ ಬೆಟ್ಟ. ಹಾಂ, ಹೌದಾ? ಕುಚಿಕ್ಕು ನಮ್ಮ ಹುಡುಗರು ಗೊತ್ತಲ್ಲ, ಸಾಧ್ದಂಗೆ ತೋ ಮರನೇ ತಗ್ದಂಗೆ ಅಂತ. ಒಂದ್ಸರಿ ಸಾಥ್ ಕೊಟ್ರೆ ಮುಗೀತು. ಏನೇ ಆದರೂ ಕೈ ಬಿಡಲ್ಲ. ಹಾಂ, ಹೌದಾ? ಬೆಳಗ್ಗೆನೆ ಹೀಟ್ ಆಗ್ಬಿಟ್ಟಿರ್ತಾರೆ ಬೈ ವಾಕಿಂಗಿಗೆ ಬಂದ್ಬಿಟ್ಟು. ಜ್ಯೂಸ್ ಕುಡ್ದಾರು ತಿನ್ನೋದಾಗ್ಲಿ ಅಂತ. ಟಾಮ್ಸ್ ವಾಕಿಂಗ್ ಹೋಯ್ತೈತೆ ನೋಡು. ಬಾಸ್ ರೋಡ್ ಕ್ರಾಸ್ ಮಾಡ್ತಿದ್ದಾರೆ, ಯಾರು ಅಡ್ಡ ಬರಬಾರ್ದು.
ಬೆಳಗ್ಗೆನೆ ರೈಡ್ ಹೋಗೋಕ್ಕೆ ಮಜಾ ಇರುತ್ತೆ. ಇವ್ರನ್ನೂ ಕರ್ಕೊ ಹೋಗ್ತಿದ್ದೀವಲ್ಲ, ಅವರಿಗೂ ಮಜಾ ಬರ್ತಿರುತ್ತೆ. ಚಾಮುಂಡಿ ಬೆಟ್ಟ ನಿಮಗೆ ಇಲ್ಲಿಂದ ಅಷ್ಟು ಕ್ಲಿಯರಾಗಿ ಕಾಣಲ್ಲ. ಅಲ್ಲಿ ಫೋರ್ಟ್ ಐತೆ ನೋಡೋಬ್ರು. ನಮ್ಮ ಫ್ರೆಂಡ್ ಹೇಳ್ತಿದ್ರು ನಮ್ಮ ರೂಮಿಂದಾನೇ ಕಾಣುತ್ತೆ ಚಾಮುಂಡಿ ಬೆಟ್ಟ. ಆ್ಯಂಡ್ ಅದು ಫೋರ್ಟ್ ಐತಲ್ಲ ಮಧ್ಯದಲ್ಲಿ, ಆ ಫೋರ್ಟ್ ಕಾಣ್ತಿತ್ತು. ನಾವು ದೇವಸ್ಥಾನ ಅಂದ್ಕೊಂಡಿದ್ವಿ. ಫ್ರೆಂಡ್ ಬಂದ್ಬಿಟ್ಟು ದೇವಸ್ಥಾನ ಅಲ್ಲ ಅದು ಬಂದ್ಬಿಟ್ಟು ಪ್ಯಾಲೇಸು ಅಂದರು. ನಾವು ಅಲ್ಲಿಗೆ ಹೋಗ್ಬೇಕು ಅಂದ್ಕೊಂಡ್ವಿ. ಅದು ಲೈಕ್ ಇವಾಗ ಅಲೋ ಇಲ್ವಂತೆ. ಅಲೋ ಇಲ್ಲ ಅಂತ ಹೇಳಿದ್ರು. ಅಲೋ ಇಲ್ಲಿ ಇದೆಯೋ ಇಲ್ವೋ ಅಂತ ಗೊತ್ತಿಲ್ಲ. ಡೆಫಿನೆಟ್ಲಿ ಅಲ್ಲಿ ಹೋಗ್ಬಿಟ್ಟು ನಾವು ಕೇಳ್ತೀವಿ. ಅಲೋ ಇದ್ದರೆ ಅಲ್ಲಿಗೂ ಹೋಗೋಣ. ವಾಪಸ್ ಬರ್ತಿದೀವ ಹಂಗೆ ಮನೆ ಸುತ್ತಾನೆ ರೌಂಡ್ ಹಾಕ್ಸ್ಬಿಟ್ಟು ಚಾಮುಂಡಿ ಬೆಟ್ಟ. ಆಲ್ರೆಡಿ ಗಂಟೆ ಹೊಡಿತಾವ್ರೆ ಇಲ್ಲ ಟೆನ್ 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 ಅಂತ. SBI ಆಫೀಸಲ್ಲಿ ಗಂಟೆ ಹೊಡಿತಾವ್ರ ಬ್ರೋ? ಹ್ಞೂ ಅಲ್ಲ ಅಲ್ಲಿ ಪಕ್ಕದಲ್ಲಿ ದೇವಸ್ಥಾನ ಐತೆ. ಇಲ್ಲಿ ರೋಡಲ್ಲೆಲ್ಲ ಜಾಸ್ತಿ ನುಗ್ಗಾಕೋದ್ರೆ ಹಿಂಗೆ ಅಡ್ಡ ಬಂದ್ಬಿಟ್ಟು ನುಗ್ಗಿಸ್ಬಿಡ್ತಾರೆ ಬ್ರೋ. ಸಾಂಗ್ ಹೇಳಿ ಬೈ ಕಾಫಿನ ತಿಂದದು. ಹೋಗಿ ಬರ್ಬೋದು. ಮೈಸೂರಲ್ಲಿರೋರು ಆರಾಮ್ಸೆ ಹೋಗಿ ಬರ್ತಾರೆ. ಅಂದರೆ ಬಟ್ ಹೊರಗಡೆ ಇರ್ತಾರೆ. ಲೈಕ್ ನೋಡಿ ಬೈ ಬಂದ್ಬಿಟ್ಟು ಮಂಗಳೂರು, ನಾವು ಹಾಸನ, ಆ ಥರ ಬೇರೆ ಬೇರೆ ಇದಿರುತ್ತಲ್ಲ ಸಿಟಿಯಿಂದ ಬರೋರಿಗೆ ಸ್ವಲ್ಪ ದೂರ ಅನಿಸುತ್ತೆ. ಆ್ಯಂಡ್ ಅವರಿಗೆ ಸ್ಪೆಷಲ್ ಅನಿಸುತ್ತೆ. ಯಾಕಂದರೆ ಅಷ್ಟು ದೂರ ಟ್ರಾವೆಲ್ ಮಾಡ್ಕೊ ಬಂದಿರ್ತಾರೆ. ಮತ್ತು ದೇವ್ರ ದರ್ಶನ ಪಡಿತಾರಲ್ಲ, ಅಷ್ಟು ದೂರದಿಂದ ಟ್ರಾವೆಲ್ ಮಾಡ್ಕೊಬಂದು ಅದಕ್ಕೆ ಅವ್ರಿಗೆ ಇನ್ನೂ ಸ್ಪೆಷಲ್ ಅನಿಸುತ್ತೆ, ಜಾಸ್ತಿ ಇರುತ್ತೆ. ವೆಲ್ಕಮ್ ಗಾಯ್ಸ್, ಚಾಮುಂಡಿ ಹಿಲ್ಸಿಗೆ ಬಂದ್ವಿ. ಲೆಟ್ಸ್ ಗೋ. ಇಲ್ಲ ಇದು ಗಾಡಿದು ಎಕೋ ಜಾಸ್ತಿ ಕೇಳುತ್ತೆ ಎಕ್ಸಾಸ್ಟಿಂದು ಬೆಟ್ಟಗಳಲ್ಲಿ. ಇಲ್ಲೆಲ್ಲ ಗಾಡಿ ಮಂಗ್ಸಾಡ್ಬಿಡ್ಬೋದು ಗಾಯ್ತು. ಸಿಂಗ್ ಅನ್ಸ್ಬರ್ಬೇಕು. ಅವಾಗಂತೂ ಮಂಗಿಸ್ಬಿಡ್ಬೋದು. ಹಂಗೆ ನೆಲಕ್ಕೆ ಮಂಡಿ ಟಚ್ ಆಗಿ ನಿಸಾರ ಬಾಡಿನೇ ಟಚ್ ಆಗುತ್ತೆ, ಬಟ್ ಮಂಡಿ ಟಚ್ ಮಾಡಿಸ್ಬೋದು. ಇಲ್ಲಿಂದ ಅರ್ಧ ಮೈಸೂರೇ ಕಾಣುತ್ತೆ ನಿಮಗೆ ನೋಡ್ತಾ ಇದ್ರೆ. ಇಲ್ಲಿಂದ ಹರಿದ್ರೆ ದೇವ್ರು ಕಾಣಿಸ್ತಾನೆ ಅಷ್ಟೇ. ನೋಡ್ಕೊಬಿಡಿ. ಇಲ್ಲಿ ಬಿಸಿಲಿದೆ. ದೇವಿಕೆರೆ ದೇವಸ್ಥಾನ, ದೇವಿಕೆರೆಗೆ ಹೋಗಿ ಬರೋಣ ಬೈ. ಇವತ್ತು ದೇವಿಕೆರೆಗೆ ಹೋಗಿ ಬರೋಣ. ಮೊನ್ನೆ ಯಾವುದೋ ವಿಡಿಯೋಲಿ ನೋಡಿದೆ ಬೈ, ಚಿರತೆ ಫೌಂಡ್ ಇನ್ ಮೈಸೂರು ಅಂತ. ಅಲ್ಲ ಮೈಸೂರು ನಂದಿ ಅಲ್ಲ ಚಾಮುಂಡಿ ಹಿಲ್ಸ್ ಅಂತ. ಪ್ರವೇಶವಿಲ್ಲ, ನಿಷೇಧಿಸಲಾಗಿದೆ. ಬನ್ನಿ ಬ್ರೋ ಆರಾನ. ಹಂಗೆ ಓಡ್ ಬಂದು ಆರ್ತೀನಿ. ಒಂದು ಶಾರ್ಟ್ ತಗೋಬ್ರು ಅಷ್ಟೇ, ಮುಗೀತು ಶಾರ್ಟ್ ಅಷ್ಟೇ. ಫೈನಲ್ ಶಾರ್ಟ್ ಅದೇ. ತಗೊಂಡು ಹೋಗ್ಬಿಟ್ಟು ಅಪ್ಲೋಡ್ ಮಾಡ್ಬಿಡಿ ಯೂಟ್ಯೂಬಿಗೆ. ಬಾಯ್ ಮೀನೇ ಕಾಣ್ತಿಲ್ಲ ಬ್ರೋ. ಒಂದೆರಡು ಹಿಡ್ಕೊಳ್ಳೋಣ ನಮ್ಮ ರೋಸಿ ಜೊತೆ ಬಿಡೋಣ ಅಂದರೆ. ಏಯ್ ಖ್ಯಾಲ ನಮ್ಮ ಜಾಕ್ ಇತ್ತು, ನಮ್ಮ ರೋಸಿ, ನಮ್ಮ ಜಾಕು ಸತ್ತೋಗ್ಬಿಡ್ತು. ರೋಸಿಗೆ ಒಂದು ಎಪಿಸೋಡ್ ಇಡ್ಬೇಕು ನಾವು. ರೋಸಿ ಸ್ಟೋರಿ ಹೇಳಕ್ಕೆ ನಾವು ಒಂದು ಎಪಿಸೋಡ್ ಇಡಬೇಕು. ಇದು ಯಾಕೋ ಹೆವಿ ಡೀಪ್ ಇತ್ತು ಬ್ರೋ. ಅಲ್ಲ ಪಾತಾಳಕ್ಕೆ ಡೈರೆಕ್ಟ್ ಮೋಸ್ಟ್ಲಿ ಇಷ್ಟ ಆರುತ್ತಾನ ಫೀಲ್ ಬರ್ತೈತಲ್ಲ ಬೈ. ಇಲ್ಲ ಈ ಥರ ಹೆವಿ ಇತ್ತು. ಡೀಪ್ ಇದೆ, ಹೆವಿ ಡೀಪ್ ಇದೆ ಗಾಯ್ಸ್. ಆರು ಬಿಟ್ಟರೆ ಫಸ್ಟ್ನೇ ಹೋಗಿ ಲಾಸ್ಟ್ ವ್ಲಾಗ್ ಆಗೋ ಚಾನ್ಸಸ್ ಭಾರಿ ಇದೆ. ಏನು ಮಾಡೋಣ ಹೋಗೋಣ. ಫುಲ್ಲು ಚಿರತೆಗಿರ್ತೆ. ಹಾಂ ನೀನು ಬರ್ತೀನಿ ಅಂದಿಲ್ಲ, ಹೋಗಿ ಬಂತಿದೆಯಲ್ಲ ಬ್ರೋ. ಇದ್ಯಾವ್ದು ಬ್ರೋ ಇದು? ಯಾವುದು ಸ್ಪಾಟ್ ಇದೆ, ಜೀಬ್ ಇದೆ ಗಾಯ್ಸ್. ಕಟ್ ಮಾಡಿ ಸೀನ್ನ.
and boy, let's go. ಮತ್ತೆ ಇಲ್ಲ ಬಾಟ್ಲಿ ಇಟ್ಟಿದ್ದೆ ಗಾಡಿ ಮೇಲೆ, ಹಂಗ ಬಾಟ್ಲಿ ಓಪನ್ ಮಾಡಿ ಕುಡ್ಕೊಂಡಾಯ್ತು ಕುಡ್ಕೊಂಡೇ ಹೋಯ್ತಾ? ಟ್ರೈ ಮಾಡಿರ್ಬರಲ್ಲ ಟ್ರೈನ್ ಮಂಗಗಳು ಅನ್ಸುತ್ತೆ. ಪಾರ್ಕಿಂಗಿಗೆ ಬಂದ್ವಿ. ಕಾರ್ ನೋಡಿ ಮಸ್ತಾಗಿದೆ, ಅದು ವಿಂಟೇಜ್ ಕಾರ್ ಅನಿಸುತ್ತೆ. ಈ ಸಿಂಬಲ್ ಹೇಳ್ಬಿಟ್ಟು ಕಮೆಂಟ್ ಮಾಡಿಬಿಡಿ ಯಾವುದು ಅಂತ. ಆ್ಯಂಡ್ ಬೋಸ್ ಪೀಸ್ ಓ ಬಾಯ್. ಸೈಕಲ್ ತಗೊಬಿಟ್ಟಿದ್ರಲ್ಲ, ಶುರು ಮಾಡಿಬಿಡೋಣ ಇನ್ನು ವ್ಲಾಗಿಂಗು. ನಾಲ್ ಸೈಕಲ್ ಅಲ್ಲಿ ಹಾಕೋಕ್ಕೆ ಯಾರಿಗಾರು ಬೇಕಂದ್ರೆ ತಗೊಬಿಡಿ. ಎಲ್ಲಿರುತ್ತಂತ ಹುಡುಕ್ತಾ ಇದ್ದೆ. ಹಾಂ, ಇಲ್ಲಿರುತ್ತಂತ ಗೊತ್ತಿಲ್ಲ ನನಗೆ. ನೋಡೇ ಇಲ್ವಾ ಇಲ್ಲಿ? ಹೌದಾ? ಯಾವ ಸ್ಟ್ಯಾಚು ಹೇಳೋದು? ಮಹಿಷಾಸುರನ ಸ್ಟ್ಯಾಚು. ಅದು ಬಂದ್ಬಿಟ್ಟು ನೋಡಿ ಗಾಯ್ಸ್, ಇದು ಬಂದ್ಬಿಟ್ಟು ಮಹಿಷಾಸುರನ ಸ್ಟ್ಯಾಚು. ಮಹಿಷಾಸುರ ಯಾರಪ್ಪ ಅಂದರೆ ಮಹಿಷಾಸುರ ಅಂತ ರಾಕ್ಷಸ. ಫುಲ್ ಅವಾಗ ಅವಳಿ ಇಕ್ತೀನಿ ಅಂದರೆ ಎಲ್ಲರಿಗೂ ಅವಳಿ ಫುಲ್ಲು ಬಾಸು. ಆಮೇಲೆ ತ್ರಿಮೂರ್ತಿಗಳು ಚಾಮುಂಡೇಶ್ವರಿಗೆ ವರ ಕೊಟ್ಬಿಟ್ಟು ಮಹಿಷಾಸುರನ್ನ ಕೊಲ್ಲಕ್ಕೆ ಚಾಮುಂಡೇಶ್ವರಿ ಮತ್ತು ಮಹಿಷಾಸುರನ ಮಧ್ಯೆ 9 ದಿನಗಳ ಕಾಲ ಯುದ್ಧ ಮಾಡ್ತಾರೆ ಇಬ್ಬರು. ಯುದ್ಧ ಮಾಡಿ ಆಮೇಲೆ ಮಹಿಷಾಸುರನ ಕೊಂದು ಚಾಮುಂಡೇಶ್ವರಿ ಮಹಿಷಾಸುರನ್ನ ವಧೆ ಮಾಡಿ ಇಲ್ಲಿ ನೆಲೆಸಿರೋದ್ರಿಂದ ಇಲ್ಲಿ ದೇವಾಲಯ ಕಟ್ಟಿರೋದು. ಬೈ ಟೀ ಕುಡಿ ಅಂತ ನಾನು ಹೇಳ್ತಿಲ್ಲ, ಅವ್ರು ಹೇಳ್ತಿದ್ದಾರೆ ಹೋಗಿ ಬರೋಣ. ಬರ್ಲಾ ಬೈ ಕರೆದ್ರಲ್ಲ, ಕರೆದೇ ನಾನು ಬರೋಣ ಸರ್. ಕಾಸು ಮಾತ್ರ ಕೇಳಬೇಡಿ ಸರ್. ಬಾಗುರು ಟೀ ಕುಡಿ ಅಂತ ಕರೆದವ್ರೆ. ಬಂದರೆ ಡೋರ್ ಕ್ಲೋಸ್ ಮಾಡೋಕೆ ಹೋಗವ್ರೆ. ನೋಡಿದ್ರಾ ಏನು ಮಾಡೋದು? ಹಾಯ್ ಗಾಯ್ಸ್, ನಿಮಗೆ ವಿಡಿಯೋ ಇಷ್ಟ ಆಯಿತು ಅನ್ಕೋತೀನಿ. ಆ್ಯಂಡ್ ಕಂಟಿನ್ಯೂಷನ್ ಪಾರ್ಟ್ ಬಂದ್ಬಿಟ್ಟು ನೆಕ್ಸ್ಟ್ ವೀಡಿಯೋಲ್ಲಿ ಅಪ್ಲೋಡ್ ಮಾಡ್ತೀನಿ ನಾಳೆ. ಯಾಕಂದರೆ ನಿನ್ನೆ ಇಡೀ ಚಾಮುಂಡಿ ಬೆಟ್ಟನೇ ಫುಲ್ ಸುತ್ತಾಡಿದ್ದೀವಿ. ಆ್ಯಂಡ್ ಒಂದೇ ವೀಡಿಯೋಲ್ಲಿ ಆ ಎಕ್ಸ್ಪೀರಿಯನ್ಸ್ ಶೇರ್ ಮಾಡ್ಕೊಳ್ಳೋಕ್ಕಾಗಿಲ್ಲ, ಯಾಕಂದರೆ ಹೆವಿ ಲೆಂತ್ ಆಗ್ತಿದೆ. ಅದಕ್ಕೆ ನೆಕ್ಸ್ಟ್ ವೀಡಿಯೋಲ್ಲಿ ಪಕ್ಕ ಅಪ್ಲೋಡ್ ಮಾಡ್ತೀನಿ. ನೀವು ಫಸ್ಟ್ ಕ್ಲಿಪ್ಪಲ್ಲೆಲ್ಲ ನೋಡಿದ್ರಲ್ಲ, ಅದೆಲ್ಲ ನೆಕ್ಸ್ಟ್ ವೀಡಿಯೋಲ್ಲಿ ನಿಮಗೆ ಕಾಣುತ್ತೆ. ಆ್ಯಂಡ್ ಫುಲ್ ಎಕ್ಸೈಟ್ಮೆಂಟು ಮಸ್ತಾಗಿದೆ. ನಾವು ಎಕ್ಸ್ಪೀರಿಯನ್ಸ್ ಮಾಡೋದು ನೀವು ಎಕ್ಸ್ಪೀರಿಯನ್ಸ್ ಮಾಡಲಿ ಅಂತ ವೀಡಿಯೋ ಆಗ್ತಿರೋದು ಉದ್ದೇಶ. ಆ್ಯಂಡ್ ಲೈಕ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏನಾದ್ರು ಡಿಫೆಕ್ಟ್ ಇದ್ದರೆ ಹೇಳಿ, ಈ ಥರ ಮಾಡಬೇಕಿತ್ತು ಬ್ರೋ, ಹಂಗಲ್ಲ ಹಿಂಗೆ ಅಂತ. ಆ್ಯಂಡ್ ವಿ ಟ್ರೈ ಟು ಇಂಪ್ರೂವ್ ಮಾಡ್ಕೊಳೋಕ್ಕೆ ಇದಾಗುತ್ತೆ. ಇದು ನಮ್ಮದು ಫಸ್ಟ್ ಭಾಗಲ್ಲ. ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಆ್ಯಂಡ್ ನಿಮ್ಮ ಫ್ರೆಂಡ್ಸಿಗೆ ಇಷ್ಟ ಆದರೆ ಶೇರ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವೀಡಿಯೋ ಬರೋವರೆಗೂ ಟೇಕ್ ಕೇರ್, ಬಾಯ್ ಬಾಯ್.